ಸ್ವಾಮಿ ಬಾವಿಗ ಮನವು ನಿಶ್ಚಯವಾಯಿತು. ನಾನು ಮೊದಲೇ ಹೇಳಲಿಲ್ಲವೇ ಯುದ್ಧವೆಂದರೆ ಏನು ಮರುದೇವು ನಲಿಯುವುದೆಂದು? ಉಪಾಯವಿಲ್ಲ ಪ್ರಿಯತಿವಿ, ಯುದ್ಧವೆಂದು ಅನಿವಾರ್ಯ. ಆದರೆ ಇದೆಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲಿ ಎಲ್ಲಿಯೂ ಆಗದ ಅಚಿತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ ಅಕ್ಷೋಹಿಣಿ ಸೈನ್ಯದಳ, ಮತ್ತೊಂದು ಕಡೆ ಪಾಂಡವರ ಸೈನ್ಯದಳ. ಈ ಯುದ್ಧವು ಮುಗಿದ ಮೇಲೆ ಎಷ್ಟು ಜನರು ಜೀವಂತವಾಗಿ ಉಳಿಯುವರೋ? ಯುದ್ಧ ಯುದ್ಧ, ಪ್ರಪಂಚದ ಪ್ರಳಯ, ಅಸೀಮ ಧ್ವಂಸಾರ್ಪಿಣಿ. ಮಾನವ ಲೋಕವನ್ನು ಪ್ರಳಯಾಮೃತದಿಂದ ರಕ್ಷಿಸಿ, ಅಧರ್ಮದ ಅತಿಕ್ರಮಣದಿಂದ ಧರ್ಮವು ರೂಪುಗೊಳ್ಳಲಿ. ನೀವು ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ ಪ್ರಭು. ಶಾಂತಿಯಿಂದ ಸೃಷ್ಟಿಯ ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನದ ಅಳಿವೆ ನೂತನ ಆವಿಷ್ಕಾರ. ಯುದ್ಧವೆಂದು ಅವಶ್ಯಕ. ಆದರೆ ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು. ನನ್ನ ಸಮರ ಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲಿ ಒಂದೊಂದು ಧೂಳಿಯ ಕಣಗಳನ್ನು ರಕ್ತರಸದಿಂದ ತೋಯಿಸಿ ಸುಸಜ್ಜಿತವಾಗಿ ಮಾಡಿ ಪುಣ್ಯ ಬೀಜವನ್ನು ನೆಡುವನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ರಾಜನೀತಿ ಮುಂತಾದ ಅನಗ್ನ ಫಲಪುಷ್ಪಗಳನ್ನು ಜಗತ್ತಿಗೆ ಕೊಡುವುದು ರುಕ್ಮಿಣಿ. ಪ್ರೇಮ ಕೋಮಲಾಂಗಿ ವಿಫಲವ ಸಮರದಂಡ ಬಿಂದೋದರಣಿ ಪಾಪಹಾರ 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 ಪಾಪಹಾರ
ಧನ್ಯವಾದ ಕಾಂತೆ ಭಯವಾದ ಕಾಂತೆ ಧನ್ಯವಾದ ಭಯವಿದೇಕೆ ಕಾಂತೆ ಶಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಪರಮಾತ್ಮ, ರುಕ್ಮಿಣಿ, ನಿಮ್ಮ ಸ್ಪರ್ಶವು ಮೃತ್ಯು ಸಂಜೀವಿ. ದೃಷ್ಟಿ ಮಾತ್ರದಿಂದಲೇ ಈ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲರಿ ನೀವು. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆ ಏಕೆ ಸ್ವಾಮಿ? ಕಾಳ ಸರ್ಪ ಕಚ್ಚಿದವರನ್ನು ಮೃತ್ಯುವಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವವನ್ನು ಛೇದಿಸೋದಕ್ಕಾಗಿ ಮತ್ಯಾವ ಉಪಾಯವಿಲ್ಲ ರುಕ್ಮಿಣಿ. ಆರ್ಯಾವರ್ತಕ್ಕೀಗ ಅಂತ ಅವಸ್ಥೆ ಉಂಟಾಗಿದೆ. ಅಭಿಮಾನ ಸುರೆಯಿಂದ ಪ್ರವೃತ್ತರಾದ ಕ್ಷತ್ರಿಯರವರ ನಾಡಿನಲ್ಲಿ ರಕ್ತಾಧಿಕ್ಯವು ಹೆಚ್ಚಿ ಅಧರ್ಮ ರೋಗದ ಅಂಕುರವೂ ಕಾಣಿಸಿಕೊಂಡಿದೆ. ರಕ್ತರಸದಿಂದ ಅದನ್ನು ತೋಯಿಸಲು ಸಂಪೂರ್ಣವಾಗಿ ನಾಶ ಮಾಡಲು ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ ಪ್ರೇಯಸಿ. ವಾಸುದೇವ, ಇಷ್ಟೊಂದು ಜನರ ಮರಣದಿಂದ ಆ ಧರ್ಮವು ಸಂಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ನನ್ನ ಧಿಕ್ಕಾರ. ಪ್ರಭು, ಈ ಯುದ್ಧವನ್ನು ನಿಲ್ಲಿಸಿ. ಈ ಘೋರಾಚಿತ್ಯ ಕಾಂಡ ನಿಲ್ಲಲಿ ಪ್ರಭು, ನಿಲ್ಲಲಿ. ರುಕ್ಮಿಣಿ, ಸ್ವಾಮಿ, ಉದಯಿಸಿ ಸಂಭ್ರಮಗೊಳಿಸಿ ಹರಿದೇವತೆ ಅಂಬುದಿ ನಿಧಿಯಿಂ ಉದಯಿಸಿ ಸಂಭ್ರಮಗೊಳಿಸಿ ಹರಿದೇವತೆ ಜಾದುಗೈದಲ್ಲ ಹೃದಯ ರಂಗವ ಜಾದುಗೈದಲ್ಲ ಹೃದಯ ರಂಗವ ಓದದು ಸೆಳೆದ ಸರಮನಸಿ ಓದದು ಸೆಳೆದ ಸರಮನಸಿ ಅಂಬುದಿ ನಿಧಿ ಶಿವಸತಿ ಭವಾನಿಯೋ ಬ್ರಹ್ಮ ನರಸಿದ ದೇವಿಯೋ ಶಿವಸತಿ ಭವಾನಿಯೋ ಬ್ರಹ್ಮ ನರಸಿದ ದೇವಿಯೋ ನಿನ್ನ ರೂಪ ರಚಿಸಿದಂತಹ ಇಂದ್ರಕ್ಕೆ ನಿತ್ಯ ಬದುವಳು ಚೆಲುವೆ ನಿನ್ನ ರೂಪ ರಚಿಸಿದಂತಹ ಕುಂಜಕ್ಕೆ ನಿತ್ಯ ಬಳುವಳು ಚೆಲುವೆ ಸುರಭಿಷೇಕದಲ್ಲಿ ಸಿರಿದೇವಿಯ ಬರಿಸಿದನ ಸುರಭಿಷೇಕದಲ್ಲಿ ಸಿರಿದೇವಿಯ ಬರಿಸಿದನ ಬಂದನ್ನ ಬಂದಿಯೊಳಾನಂದ ಬಂದನ್ನ ಬಂದಿಯೊಳಾನಂದ ಅಂಬುದಿ ನಿಧಿ ಉದಯಿಸಿ ಸಂಭ್ರಮಗೊಳಿಸಿದ ಅಧಿದೇವತೆ ಜಾರುಗೈದಲ್ಲ ಹೃದಯ ರಂಗ
ಓದದೆ ಸಯದ ಛಲಮನಸೆ ಅಂಬುದೆ ನೀನು ಮಾತಿನಂತೆ ಮತ್ತೊಂದು ಸಾರಿ ಶಾಂತಿಗೆ ಪ್ರಯತ್ನಿಸುವೆನು. ಆದರೂ ನನ್ನ ಪ್ರಯತ್ನವು ಫಲವಾಗುವುದು ರುಕ್ಮಿಣಿ. ಇಲ್ಲ ಸ್ವಾಮಿ, ಪ್ರಯತ್ನಿಸಿ ನೋಡಿ, ಸಫಲವಾಗುವುದು. ಆಗಲಿ. ಕಾರ್ಯವನೆಂದಿಗೆ ನೀಗುವೆಯೋ ಲೋಕ ಬಾಂಧವ, ಏನಾಗಿ ಜನಿಸಿದರೋ ಹೆಣ್ಣಿನ ಜನ್ಮ ಬೇಡವೋ. मनवु नीने मान प्राण समस्तवु नीने कृष्ण
ಪತ್ನಿಯಾದ ಈ ನನ್ನ ಬೆಚ್ಚದ ಮುಡಿಯನ್ನು ಕಟ್ಟದೇ ಕಾಲು ಕಳೆಯಬೇಕಾಯ್ತು. ಅಣ್ಣ, ಈ ನಿನ್ನ ತಂಗಿಯ ಅರ್ಥ ಧ್ವನಿಯೋ ನಿನಗೆ ಕೇಳಿಸದೆ ಎಲ್ಲಿರುವೆ ಕೃಷ್ಣ, ಎಲ್ಲಿರುವೆ? ಪಾಂಚಾಲಿ, ಪ್ರಿಯ ಪಾಂಚಾಲಿ, ಏಕೆ ಚಿಂತಿಪೆ ದ್ರುಪದ ನಂದಿನಿ? ಪಾಂಚಾಲಿ, ಏಕೆ ಚಿಂತಿಪೆ ದ್ರುಪದ ನಂದಿನಿ? ದುಗುಡ ಬೇಡ, ಅಭಯ ಬೇಡ, ದ್ರುಪದ ನಂದಿನಿ. ಪ್ರಿಯ ಏಕೆ ಚಿಂತಿಪೆ ದ್ರುಪದ ನಂದಿನಿ? ದುರುಳದರ ಪುರಪತಿಯ ತೊಡೆ ಮುರಿದು ಮುದ ತರುವೆ. ಪಾಂಚಾಲಿ, ದುರುಳದರ ಪುರಪತಿಯ ತೊಡೆ ಮುರಿದು ಮುದ ತರು. ಅವನನ್ನು ಜನ ಒಡಲನ್ನು ಬಗೆಯದ ಬಿಡುತ್ತಾನೆ. ಪಾಂಚಾಲಿ, ಅವನನ್ನು ಜನ ಒಡಲನ್ನು ಬಗೆಯದ ಬಿಡುತ್ತಾನೆ. ಎದ ಮೆಟ್ಟಿ ಪುಡಿ ಕೊಟ್ಟಿ, ಎದ ಮೆಟ್ಟಿ ಪುಡಿ ಕೊಟ್ಟಿ ವೈಭವಕ್ಕೆ ಮೆರೆಯುವೆ. ಎದ ಮೆಟ್ಟಿ ಪುಡಿ ಕೊಟ್ಟಿ ವೈಭವಕ್ಕೆ ಮೆರೆಯುವೆ. ಏಕೆ ಚಿಂತಿಪೆ ದ್ರುಪದ ನಂದಿನಿ? ದುಗುಡ ಬೇಡ, ಅಭಯ ಬೇಡ, ದ್ರುಪದ ನಂದಿನಿ. ಪ್ರಿಯ ಏಕೆ ಚಿಂತಿಪೆ ದ್ರುಪದ ನಂದಿನಿ? ವಿಧವಾಸ ಪವನೆಯ ಮರೆಯುವೆಯೇ ತರುಣಿಯೇ. ಪಾಂಚಾಲಿ, ವಿಧವಾಸ ಪವನೆಯ ಮರೆಯುವೆಯೇ ತರುಣಿಯೇ. ಕಪಟ ತಲದ ವಂಚನೆ. ಪಾಂಚಾಲಿ, ಕಪಟ ತಲದ ವಂಚನೆ ಹೃದಯ ಒಂದೇ ಜಯಿಸಿದೆ. ಕಪಟ ತಲದ ವಂಚನೆ ಹೃದಯ ಒಂದೇ ಜಯಿಸಿದೆ. ಎದ ಮೆಟ್ಟಿ ಪುಡಿ ಕೊಟ್ಟಿ, ಎದ ಮೆಟ್ಟಿ ಪುಡಿ ಕೊಟ್ಟಿ ವೈಭವಕ್ಕೆ ಮೆರೆಯುವೆ. ಎದ ಮೆಟ್ಟಿ ಪುಡಿ ಕೊಟ್ಟಿ ವೈಭವಕ್ಕೆ ಮೆರೆಯುವೆ. ಏಕೆ ಚಿಂತಿತೆ ದ್ರುಪದ ನಂದಿನಿ? ದುಗುಡ ಬೇಡು, ಅಭಯ ಬೇಡ, ದ್ರುಪದ ನಂದಿನಿ. ಪ್ರಿಯ ಏಕೆ ಚಿಂತಿತೆ ದ್ರುಪದ ನಂದಿನಿ? ದ್ರುಪದ ನಂದಿನಿ, ದ್ರುಪದ ನಂದಿನಿ. ಪಾಂಚಾಲಿ, ನಿನಗಿಂದೊದಗಿದ ವಿಪತ್ ಪರಂಪರೆಗಳನ್ನು ಬಗೆಹರಿಸಿದವನು ಈ ಭೀಮಸೇನಲ್ಲವೇ? ಅಣ್ಣನ ಮಾತಿಗೆ ಎದುರು ಆಡಬಾರದೆಂದು ಸುಮ್ಮನಿದ್ದ ಮಾತ್ರಕ್ಕೆ ನನ್ನನ್ನು ಕೈಲಾಗದ ಹೇಳಿ ಎಂದು ಭಾವಿಸಿದೆಯಾ? ಅಗ್ರಜನು ಆಜ್ಞೆಯನ್ನು ಕೊಟ್ಟಿದ್ದೆ. ಹಾಗರೆ ನಾನೀಗಲೇ ಹೋಗಿ ಆ ಗುರುಕುಲವನ್ನು ಸಮೂಲವಾಗಿ ನಾಶ ಮಾಡಿ ಬರುವೆನು. ಶಾಂತನಾಗು ಭೀಮಸೇನ, ಶಾಂತನಾಗು. ಶಾಂತಿ, ಶಾಂತಿ, ಶಾಂತಿ. ಇನ್ನು ಬಿಟ್ಟಿಲ್ಲವೇನಣ್ಣ ನಿನ್ನ ಹುಚ್ಚುಮರದ ಭ್ರಾಂತಿ? ವಿಷದ ಕಜ್ಜಾಯವನ್ನು ತಿನ್ನಿಸಿ ನಮ್ಮೆಲ್ಲರನ್ನು ಕೊಲ್ಲಲು ಯತ್ನಿಸಿದರಲ್ಲ ಆ ವಿಷ ಜಂತುಗಳೊಡನೆ ಶಾಂತಿ ಕಪಟ ದೂತ ಮಾಡಿ ನಮ್ಮೆಲ್ಲರ ಸಿರಿ ಸಂಪತ್ತನ್ನು ಅಪಹರಿಸಿದರಲ್ಲ ಆ ಕೌರವ ಕುನ್ನಿಗಳು. ಆಗಲೂ ಶಾಂತಿ. ತುಂಬಿದ ರಾಜಸಭೆಯಲ್ಲಿ ಪಾಂಡವ ಪತ್ನಿಯನ್ನು ಸೀರೆ ಹಿಡಿದು ಎಳೆದಾಗಲೂ ಶಾಂತಿ. ಅರಗಿನ ಮನೆಗೆ ಬೆಂಕಿ ಇಟ್ಟಾಗಲೂ ಶಾಂತಿ. ಅಗ್ರಜ ಧರ್ಮನಂದನ, ಈ ನಿನ್ನ ನುಡಿಯನ್ನು ಕೇಳಿ ಬಲು ನೊಂದಿಹದು ಈ ನನ್ನ ಮನ. ಭೀಮಸೇನ, 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿ ಬಂದದ್ದಾಯಿತು. ಇನ್ನು ನಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಪಡೆದು ಸುಖದಿಂದ ಬಾಳೋಣ. ಇನ್ನೇನು ಕೃಷ್ಣ ಬರುವ ವೇಳೆ ಆಯಿತು. ಪರಮಾತ್ಮ ಪಾಂಡುಪುತ್ರ ಪ್ರಣಾಮಗಳನ್ನು ಸ್ವೀಕರಿಸು. ಮಂಗಳವಾಗಲಿ ಧರ್ಮಾನಂದನ.
ಪರಮಾತ್ಮ ಅರ್ಜುನನ ಪ್ರಣಾಮವನ್ನು ಸ್ವೀಕರಿಸು. ಜಯಶಾಲಿ ಹಾಗೂ ಕೃಷ್ಣ, ಈ ಭೀಮನ ಪ್ರಣಾಮಗಳನ್ನು ಸ್ವೀಕರಿಸು. ಭೀಮಸೇನ, ನಿನಗೂ ಮಂಗಳವಾಗಲಿ. ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ನಿಧಿ ಮಾಧವ ಭಕ್ತರ ಪೊರೆವ ಭಗವಂತನೇ ಮುಕ್ತಿಯ ಕೊಡುವ ಮುರಹರಿಯೇ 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 ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಮಾಧವ ಪರಮಾತ್ಮ ವಾಸುದೇವ ಕಂಜೊಳಯತಾಕ್ಷ ಮನಮೋಹನ ಕಾರುಣ್ಯ ಗುಣಶೀಲ ಮನಮೋಹನ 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 ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಕರುಣಾನಿಧಿ ಮಾಧವ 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 ಪರಮಾತ್ಮ ಧರ್ಮನಂದನ, ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ, ನೀನು ನಮ್ಮ ಮರೆಯಾಲಿಸಿ ನಮ್ಮ ಪಕ್ಷ ವಹಿಸಿದೆಯ ದೇವ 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 ನೀನು ನಮ್ಮ ಮೇಲಿಟ್ಟಿರುವ ಪ್ರೀತಿಯು ಅಪಾರವಾದುದು. ಧರ್ಮನಂದನ, ನನ್ನನ್ನು ಇಷ್ಟೊಂದು ಹೊಗಳುವೆ ಏಕೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದಿರಲಿ, ನಿಮಗೆ ಸಲ್ಲಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ನೀನು ಯಾವ ನಿರ್ಧಾರವನ್ನು ಕೈಗೊಳ್ಳುವೆ ಧರ್ಮನಂದನ? ಪರಮಾತ್ಮ, ಅಸ್ಥಿರವಾದ ರಾಜ್ಯದ ಆಸೆಗಾಗಿ ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವೇನು ಪರಮಾತ್ಮ? ಉಭಯರು ಶಾಂತಿಯಿಂದಿರುವುದು ಒಳಿತಲ್ಲವೇ ಪ್ರಭು? ಅಂದರೆ ನಿನ್ನ ಮಾತಿನ ಅರ್ಥ? ಅಂದರೆ ಸಮರವನ್ನೊಲ್ಲೆನಯ್ಯ ಸಿರಿ ಸಂಪದದ ಆಸೆಗಾಗಿ ಮುರಹರಿ ಮಹಿಪನಾಗಿ ಪಾಪದ ಹೊರೆಯ ಧರಿಸೆನಯ್ಯ ಶಿರದಲ್ಲಿ ಒಂದು ಬಾಂಧವರ ರಕ್ತದಿಂದ ಅಪವಿತ್ರ ಭೂಮಾತೆಯ
ಪವಿತ್ರಗೊಳಿಸಲೆಂತೋ ಮುಂದೆ ಗೋರಾತ್ಯೆಯ ನಿರೀಕ್ಷಿಸೈ ಸೈಪೆನೆ ಹಿಟದಿ ತೆರಳು ಸಂದಿಗೆ ಆಪತ್ ಬಂದುವೆ ಕರ ಮುಗಿದು ಬೇಡುವೆನೋ ಕೃಷ್ಣ. ಪರಮಾತ್ಮ ವಾಸುದೇವ ಕಾಳಗ ಗೈವುದು ಅಸಮತವೇ ಕಾಳಗ ಗೈವುದು ಅಸಮತವೇ ಚಾಲಿಸಬೇಡೆಲ್ಲ ಬೇಡವೋ ದೇವಾ ಶಾಂತಿಯಿಂದಲೇ ರಾಜವ ಪಡೆವ ಶಾಂತಿಯಿಂದಲೇ ರಾಜವ ಪಡೆವ ಅಂದವ ಮಾಡೆಂದು ಬೇಡುವೆ ದೇವಾ. ಅಂದವ ಮಾಡೆಂದು ಬೇಡುವೆ ದೇವ ಸಮರದಿಂದ ದಕ್ಕುವ ಪಾಪದ ಫಲವೇಗೆ. ಪರಮಾತ್ಮ ಸಮರದಿಂದ ದಕ್ಕುವ ಪಾಪದ ಫಲವೇಗೆ ಕಲನವು ಬೇಡೆ ಮಗೆ ಓ ದೇವ ಕಲನವು ಬೇಡೆ ಮಗೆ. ಪರಮಾತ್ಮ ರಕ್ಷಿತವಾದ ರಾಜ್ಯದಾಸೆಯಾಗಿ ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಕಳೆದುಕೊಳ್ಳುವ ಪ್ರಜಾಕೋಟಿ ಯುದ್ಧವೆಂಬ ಎಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಕಲುಷಿತೆಯಾದ ಭರತ ಭೂಮಾತೆಯ ಶಿರದಲ್ಲಿ ಎಪ್ಪುಗಟ್ಟಿದ ರಕ್ತದ ಕಣಗಳನ್ನು ಹದಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲು ಹೇಳು ಕೃಷ್ಣ. ನೀನು ನಮ್ಮ ಸಂಧಾನಿಯಾಗಿ ಹೋಗಿ ಆ ದುರ್ಯೋಧನ ಬಳಿಗೆ ಹೋಗಿ ಶಾಂತಿ ಸಂಧಾನಕ್ಕೆ ಒಪ್ಪುವಂತೆ ಮಾಡು ಮುಕುಂದ. ಧರ್ಮನಂದನ, ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂದು ಬೋಧೆ ಇರುವುದು. ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದದ್ದೇ. ಆದರೆ ಇದಕ್ಕೆ ನಿನ್ನ ಸಹೋದರರ ಅಭಿಮತ ನಮ್ಮಗಳ ಅಭಿಮತ ಮಂದ ಮಧ್ಯ ಕೌರವರ ಸಂಧಿ ನಮಗೆ ಸಲ್ಲದ. ವಚನ ಮಂದ ಮಧ್ಯ ಕೌರವರಳು ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ತಂದೆ ಪಾಂಡು ದಳಕರಾಣೆ ಒಂದಿಗೆ ಬೇಡುವೆ ನಿನಗೆ. ಕೃಷ್ಣ ತಂದೆ ಪಾಂಡು ದಳಕರಾಣೆ ಒಂದಿಗೆ ಬೇಡುವೆ ನಿನಗೆ. ಮಂದ ಮಧ್ಯ ಕೌರವರ ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಲ್ಲದು. ಭಿಕ್ಷೆ ಬೇಡುವುದಕ್ಕೆ ರಾಜ ಅವನೊಬ್ಬನ ಆಜ್ಞೆ. ಭಿಕ್ಷೆ ಬೇಡುವುದಕ್ಕೆ ರಾಜ ಅವನೊಬ್ಬನ ಆಜ್ಞೆಗೆ ಶ್ರಮವಹಿಸಿ ದುಡಿದಿಹಲೆ. ಶ್ರಮವಹಿಸಿ ದುಡಿದಿಹಲೆ. ಒಪ್ಪಿದ ಪುರರತ್ನ ಧರ್ಮಶೀಲ ಕಥೆಗಳು. ಒಪ್ಪಿದ ಪುರರತ್ನಕರ ಧರ್ಮಶೀಲ ಕಥೆಗಳು. ಮಂದಮತಿಯ ಕೌರವ ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಶ್ರೇಷ್ಠ ನಮ್ಮಗಳ ಅಭಿಮತಕ್ಕೆ ಅಗ್ರಜರ ಕೊಟ್ಟು ಧರ್ಮದ ಕಟ್ಟು ಬೃಹದಾಕಾರದ ಕೋಟೆಯಂತೆ ಪಳಗಿ ನಿಂತಿದೆ. ಅದನ್ನು ಛೇದಿಸಿ ಮುಂದೋಗೋಣವೆಂದರೆ ಬೃಹತ್ತು ಎಂಬ ಪಾಶ ನಮ್ಮನ್ನು ಬಂಧಿಸಿದೆ. ಚಚೆ ಸುಡಬೇಕು ನನ್ನಿ ಈ ಏಡಿ ಜನ್ಮವನ್ನು. ಓಹೋ ಭೀಮಸೇನ, ಹಾಗಾದರೆ ನೀನು ಸಂಧಿಗೆ ಸಮ್ಮತಿಸಿದಂತೆಯೇ. ಇನ್ನು ಅರ್ಜುನ, ಅರಣ ದುರ್ಗದಲ್ಲಿರಲಿ ಸಾಗರ ಚಲಿಸಲಿ
ಮಾಡಿಕೊಳ್ಳುವೆ. ಅಂದಿನಿಂದಲೂ ಅಪಮಾನ ಅಪಜಯಗಳೇ ನಮ್ಮ ಅನಿಷ್ಟ ದೈವಗಳಾದವು. ಅವುಗಳನ್ನು ತೊಲಗಿಸಿ ಮುಂಬೋಣ ಎಂದರೆ ಅಗ್ರಜನೆಂಬ ಮಮಕಾರದ ಪೆಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಚೀ, ಸುಡಬೇಕು ನಮ್ಮ ಇಡೀ ಜನ್ಮವನ್ನು. ನೀನು ಸಂಧಿಗೆ ಸಮ್ಮತಿಸಿದಂತೆ ಇನ್ನು ಮಹಾ ಮೇಧಾವಿಗಳಾದ ನಕುಲ ಸಹದೇವರರು ಅಣ್ಣನ ಮಾತಿಗೆ ತಲೆಬಾಗುವರು. ತಂಗಿ ರೂಪದ ನರೇಂದ್ರ ನಂದಿನಿ ಏಕಮ್ಮ ಕಿನ್ನಳಾಗಿ ನಿಂತೆ. ಪತಿಗಳ ಅಭಿಪ್ರಾಯವು ನಿನಗೂ ಧರ್ಮಸಮ್ಮತ ತಾನೇ? ಪತ್ನಿಗಾದ ಅಪಮಾನದ ಕಡೆಗೆ ಸ್ವಲ್ಪವೂ ಗಮನ ಕೊಡದ ಈ ನನ್ನ ಪತಿಗಳ ಅಭಿಪ್ರಾಯವನ್ನು ಧರ್ಮ ಸಮ್ಮತವೆಂತಲೂ ನ್ಯಾಯ ಸಮ್ಮತವೆಂತಲೂ ಹೇಗೆ ನಿರ್ಧರಿಸುವುದು? ಮರೆತೆಯಾ ಪ್ರಭುವೆ? ಕೈ ಹಿಡಿ. ಗುರುದ್ರೋಣ ಭೀಷ್ಮರಿರಲು ನನ್ನ ಪತಿಗಳೈ ಬರೆದಿರು. ಗುರುದ್ರೋಣ ಭೀಷ್ಮರಿರಲು ನನ್ನ ಪತಿಗಳೈ ಬರೆದಿರು. ಕರತಟ್ಟಿಕೆ ತುರುಬಿಗೆ ಕೈ ಜಾರಿ ವಸ್ತ್ರಾಪಹರಣವಗೈದು ಕರತಟ್ಟಿಗೆ ಮೆರೆದು ತುರುಬಿಗೆ ಕೈ ಜಾರಿ ವಸ್ತ್ರಾಪಹರಣವಗೈದು ಕೆತ್ತನೆಯ ಶಿಲೆಯನ್ನೆನ್ನ ಬೆತ್ತಲೆಯ ಮಾಡಲೆನಿಸಿದರು. ಕೆತ್ತನೆಯ ಶಿಲೆಯನ್ನೆನ್ನ ಬೆತ್ತಲೆಯ ಮಾಡಲೆನಿಸಿದರು. ನೆರೆದಾಸ ಭಾಂಗನದಿ ಜನಾರ್ದನ ವೇಣುಲೀಲಾ ಪ್ರವೀಣ ಕೃಷ್ಣ ಕೈ ಹಿಡಿದ ಪತ್ನಿಯನ್ನು ವಜ್ರ ವೈಢೂರ್ಯಗಳ ಪರಿ ಪಂಥದಲ್ಲಿ ಪಡವಾಗಿರಿಸಿ ಸೋತ ಧರ್ಮಪ್ರಭು ಇವರು ನನ್ನ ಪತಿಯೇ? ಚೇಚೆ, ಇನ್ನು ಬಂಡಿ ಬಂಡಿ ಕೂಳನ್ನೇ ತಿನ್ನುತ್ತಿದ್ದ ಭಂಡ ಬಕರನ್ನೇ ಕೊಂದ ಮಹಾನ್ ಧೋರ್ದಾಂಡ ಹೇಮಸೇನ, ನಿನಗೇಕೆ ಈ ಗದಾದಂಡ? ಅದನ್ನು ಬಿಸಿಟು ಕೈಗೆ ಸೌಟನ್ನು ಹಿಡಿದುಕೋ. ಇನ್ನು ಪರಶುವನಿಂದಲೇ ಪಾಶುಪತಾಸ್ತ್ರವನ್ನು ಪಡೆದು ಅರ್ಜುನ, ಫಲ್ಗುಣ, ಪಾರ್ಥ, ಕಿರೀಟಿ, ಗಾಂಧೀವಿ, ಶ್ವೇತವಾಹನ, ಭೀಭತ್ಸು, ಧನಂಜಯ, ಸವ್ಯಸಾಚಿ, ಅಬ್ಬಬ್ಬ ದಶನಾಮಧೇಯ ಪರಮವೀರ, ನಿನಗೆ ಈ ಗಾಂಧೀವ ಬೇರಿಕೆ? ಅದನ್ನು ಮೂಲೆಯಲ್ಲಿರಿಸಿ ಕೈಗೆ ಬಳೆಗಳನ್ನು ತೊಟ್ಟುಕೋ. ಸಾಕು, ನಿಲ್ಲಿಸಿ. ಪ್ರಾಣೇಶ್ವರ ಅಣ್ಣ, ಇವರಾರೂ ನನ್ನ ಪತಿಗಳಲ್ಲ, ನನ್ನ ಭಾಗದ ಮೃತ್ಯು ಸ್ವರೂಪಗಳು. ನನ್ನ ಪಂಥವನ್ನು ಈಡೇರಿಸಿಕೊಳ್ಳಬೇಕಾದರೆ ನಾನೇರಳು ದುರ್ಗಿಯಾಗಿ ಸಮರಾಂಗಣಕ್ಕೆ ನುಗ್ಗಿ ಅಂದು ನೆರಳು ಸಭೆಗಳ ನಡುವೆ ನನ್ನ ಜಡೆಗೆ ಕೈ ಚಾಚಿದವನ ಒಡಲನ್ನು ಸೀಳಿ ಅವನ ಬೆಸೆನೆತ್ತರನಿಂದ ನನ್ನ ಪಂಥವನ್ನು ಪೂರೈಸಿಕೊಳ್ಳುವುದು. ಇಲ್ಲವಾದರೆ ಅಗ್ನಿಸುತಿಯಾದ ನಾನು ಚಿತೆಯನ್ನೇರಿ ಪ್ರಾಣತ್ಯಾಗ ಮಾಡಿಕೊಳ್ಳುವೆನು. ಈಗ ಚೆನ್ನಾಯಿತು. ಸಹಜರೈವರ ಅಭಿಪ್ರಾಯವೇ ಒಂದು, ಈ ನನ್ನ ತಂಗಿಯ ಅಭಿಪ್ರಾಯವೆಂದು ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ನೀನೇನು ಮಾಡಿಯೇ? ಏಕೆ ಹೀಗಾಯಿತಲ್ಲ ಎಂದು ಕೇಳಿದನಷ್ಟೇ. ಅವಳು ಹೇಳಿದ್ದನ್ನು ನೀನು ಕೇಳಿದೆಯಲ್ಲ, ಬೇಡ. ಏಕೆ ನೀನು ಕೇಳಲಿಲ್ಲವೇ? ಕೇಳಿ ಅದರಿಂದ ಆಗುವ ಪ್ರಯೋಜನವೇನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದು ತಿಳಿಯದಯ್ಯ. ಒಟ್ಟಿನಲ್ಲಿ ಸತಿಯ ಆರ್ತನಾದವನ್ನು ಆಲಿಸುವುದು ಪತಿಗಳಾದ ನಿಮ್ಮೆಲ್ಲರ ಕರ್ತವ್ಯ ತಾನೇ. ಏಕೆ ಇನ್ನುಳಿದ ನಾಲ್ವರು ಅವಳ ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ನನಗೂ ಯಾವ ಸಂಬಂಧವೂ ಇಲ್ಲ. ಸಂಬಂಧವಿಲ್ಲದೆ ಅಂದು ಕುರುಸಭೆಯಲ್ಲಿ ಭಂಡ ದುಶ್ಯಾಸನ ಗುಂಡಿಗೆಯ ಬಿಸಿ ರಕ್ತದಿ
ಹಡದಿ ಪಾಂಚಾಲಿಯ ಬಿರುಮುಡಿಯ ಕಟ್ಟಿಸುವೆನೆನು ಕನಗದ ದಂಡದಿಂ ಆ ದುರ್ಯೋಧನನ ತೊಡೆಯ ಪುಡಿಗಟ್ಟುವೆನೆನು ನುಡಿದಯೋ ನೀನೊಂದು ಗಂಡುಗಲೆ ದಂಬದ ನುಡಿಗಳ ನುಡಿದು ಭಾವ ಕೃಷ್ಣ ಮರೆತೆಯೋ ಮರೆತು ನಿದ್ರೆಯೊಳಿಯೋ ಡಿಂಬ ಮನೋಹರ ಕರುಳಿರುವ ಬಿರುನುಡಿ ಕಣ್ಣೀರ ಕರೆಯದಿಲ್ಲವಲ್ಲವೇ ನಿನ್ನ ಕಮ್ಮನೆಯ ಬದಲಾಗಿ ಹಾಗೆಯೇ ಎಂಡರ ಕಣ್ಣಲ್ಲಿ ಶತಸಹಸ್ರ ಮಡಿ ಕಂಬನಿಯ ತರಿಸುವೆನು. ಕಾಲನೆ ಕೌರವಾಗಿ ನಿಲ್ಲಲಿ ಕಾಲಾಕಿಸುವ ಸಮುದ್ರವ ಸೆಳೆ ತರುವೆನೋ ದುರ್ಯೋಧನನೆಂಬ ದುಷ್ಟ ಕೀಟಗಳ ಮುಡಿಗೊಟ್ಟಿ ಪೋತಕಿ ದುರ್ಯೋಧನನ ಹೊಡೆಯ ದೃಪದ ಸುದೇ ಕಟ್ಟಿಸುವೆ ಈ ನಿನ್ನ ಬಿರುಮೊಡೆಯ ಪೊಡದಿರು ವ್ಯತೆಯ ನರಕ ಮರ್ತನ ಕೇಳಲ್ಲ ವಿಮತ ಬಲಿಸೋನ್ನತೆಯ ಕುಲವೇ ಜಯ ತಂದಿರಕ್ಕೆ ತಲೆ ರಣದಾಹ ಬಲಿಸೋನ್ನತೆಯ ಕುಲ ಹೇಳಿಗಳ ಜಯ ತಂದಿರ ತಲೆಗಳನ್ನು ಕಡೆ ಎಳೆಗಳನ್ನು ರಣದಾಹ ಮುಗಿಸಿಕೊಳ್ಳುವೆ ರಣದಾಹ ಮುಗಿಸಿಕೊಳ್ಳುವೆ ಮಾತಾದೆ ಪಾಂಡವರ ರತಿಯ ತೋಬನ ಚಂದ ಕೌರವನ ತುಂಬಿದ ಸೇವೆ ಪಾಂಡವರ ರತಿಯ ತೋಬನ ಚಂದ ಕೌರವನ ತುಂಬಿದ ಸೇವೆ ಚಂದ ಕಲುಬುಗಳ ತೊಂದರೆ ರಣಚಂಡಿಕಂತನವ ಮಾಡಿಸುವೆ ಮಾತಾದೆ ಚಂದ ಎಲುಬುಗಳ ತುಂಡಂತೆ ರಣಚಂಡಿಕಂತನವ ಮಾಡಿಸುವೆ ಆರ್ಭಟಿಸಿದೆ ಭೀಮನಗಲಯ ಪ್ರಚಂಡತ್ವವನ್ನು ತೋರ್ಪಡಿಸಿದೆ ಪಾಂಚಾಲನೆ ಆರ್ಭಟಿಸಿದೆ ಈ ಭೀಮನಗಲ ಪ್ರಚಂಡತ್ವವನ್ನು ತೋರ್ಪಡಿಸಿ ಗರ್ವದಿಂದ ಆರ್ವರಣ ಕಾಲ್ಗಳ ತಿಳಿದು ಗರ್ವದಿಂದಲದ ಪೂರ್ವನರ ಕಾಲ್ಗಳು ತಿಳಿದು ಗಿರಗಿರಲೆ ನೆಲ ತಪ್ಪಳಿಸಿ ಬಿಡುವರು ಬಲಿಸೋನ್ನತೆಯ ಕುಲ ಹೇಳಿದರ ತಲೆ ತಂದಿರ ತಲೆಗಳನ್ನು ಕಡೆ ಎಳೆಗಳನ್ನು ರಣದಾಹ ಮುಗಿಸಿಕೊಳ್ಳುವೆ ರಣದಾಹ ಮುಗಿಸಿಕೊಳ್ಳುವೆ ಪಾಂಚಾಲಿ ವಾಸುದೇವ ಈ ಸಂಧಿಯನ್ನು ನಿರಾಕರಿಸಿಬಿಡು. ಹೌದು ಜನಾರ್ದನ, ವಿಷಸರ್ಪಕ್ಕೆ ಹಾಲು ಉಳಿಸಿ ಕನೀಕರಿಸಿದ್ದರೆ ಅದರ ವಿಷವು ಅಮೃತವಾದೀತೆ. ಮರೆತಿರೇಕೆ ನಮಗೆ ನಾನಾ ವಿಧ ಕಷ್ಟ ಕ್ಲೇಶನುಂಟು ಮಾಡಿದ ಆ ಪಾಷಾಂಡ ನಡೆದ ಸಂಧಿಯೇ. ಪಾಲಾಖ್ಯನಂ ಮೆಚ್ಚಿಸಿ ಪಡೆದನೆ ಪಾತುಪತಾದ್ರವಂ ವಿಧವೇ ಅಸ್ತ್ರ ಪ್ರಯೋಗದಿ ಗಳಿಸಿದನ ವಿಜಯನಂಬ ಪ್ರಸರ ಹರಿಗಳಮ್ಮತಗೈಯಲ್ ಅಮಿತೋ ಸಾಹದಿಲ್ವಿಹ ಅನುಜರನು ಆಯುವುದು ಕರವ ಧರ್ಮದಗೆ ಕೃಷ್ಣ. ಹೌದು ಜನಾರ್ದನ, ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಉಳಿಯಬೇಕಾದರೆ ಯುದ್ಧವು ನಡೆಯಲೇಬೇಕು. ದಯಮಾಡಿ ಈ ಸಂಧಿಯನ್ನು ನಿರಾಕರಿಸಿಬಿಡು. ಪರಮಾತ್ಮ ಧರ್ಮನಂದನ ಭೀಮಾರ್ಜುನರು ಧರ್ಮನಂದನ, ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದದ್ದು. ನಿನ್ನ ಭೀಮಾರ್ಜುನರು ಸೇಡಿನ ಜ್ವಾಲೆಯು ದಗದಗನೆ ಒತ್ತಿ ಅರಿಯಲಾರಂಭಿಸಿರುವುದು. ಈ ನನ್ನ ತಂಗಿ ದೃಪದ ನರೇಂದ್ರನ ನಂದಿನಿಯ ಕಣ್ಣೀರಿನ ಕಾಲುವೆ ಬತ್ತಿ ಹೋಗಲೇಬೇಕು.
ನಿನ್ನಯ ಆಶೀರ್ವಾದ ಮಹಿಮೆಯಿಲ್ಲಲು ಗವಿಹುದು ಕೇಶವ ನಿನ್ನಯ ಆಶೀರ್ವಾದ ಮಹಿಮೆಯಿಂದಲೂ ಗವಿಹುದು. ಅನುದಿನ ನಿನ್ನನ್ನು ಸ್ಮರಿಸುವ ನಮ್ಮನು ಪರಮಾತ್ಮ ಅನುದಿನ ನಿನ್ನನ್ನು ಸ್ಮರಿಸುವ ನಮ್ಮನು ಈ ಪರಿಶೋಧನೆ ಗೈಯುವುದೇನೈ ಈ ಪರಿಶೋಧನೆ ಗೈಯುವುದೇನೈ ಕರುಣಾಳು ಕೃಪೆ ತೋರು ಪರಿಹರಿಸುವವರೇ ಆದರಿಸಿ ಪೊರೆಯೋ ಆದರಿಸಿ ಪೊರೆಯೋ ಕಡು ಕಷ್ಟ ಪಡುತ್ತಿರುವ ಈ ಪಾಪದಂತೆ ಕಡೆಗಣಿಸುವ ಗೌರವ ಕಡು ಕಷ್ಟ ಪಡುತ್ತಿರುವ ಈ ಕಸದಂತೆ ಕಡೆಗಣಿಸುವ ಗೌರವ ವನವಾಸದೊಳು ಬಳಲಿದ ನಮ್ಮನು ವನವಾಸದೊಳು ಬಳಲಿದ ನಮ್ಮನು ತರಳಿಸಿದರು ಆ ಕೌರವರು ನರಳಿಸಿದರು ಆ ಕೌರವರು ಅನುಜರೋ ಅನ್ಯಾಯ ಅನುಜರೋ ಅನ್ಯಾಯ ಆದರಿಸಿ ಪೊರೆಯೋ ಆದರಿಸಿ ಪೊರೆಯೋ ಪರಮಾತ್ಮ ನನ್ನ ಬುದ್ಧಿಗೆ ಮಂಕು ಕವಿದಂತಾಗಿ ಸಮಸ್ತ ವಿಚಾರವನ್ನು ಅರಿತಿರುವ ಪ್ರಭು ನೀನು ನಿನ್ನ ಇಚ್ಛೆಯಂತೆ ಮಾಡು ಮುಕುಂದ. ಧರ್ಮನಂದನ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯು ನಡೆಯಲೇಬೇಕು. ಭೀಮಾರ್ಜುನನ ಸೇಡಿನ ಜ್ವಾಲೆ ಹಾರಲೇಬೇಕು. ಈ ನನ್ನ ತಂಗಿ ದೃಪದ ನರೇಂದ್ರ ನಂದಿನಿಯ ಕಣ್ಣೀರಿನ ಕಾಲುವೆ ಬತ್ತಿ ಹೋಗಲೇಬೇಕು. ಅದಕ್ಕಾಗಿಯೇ ನಾಳಿನ ಕುರುಸವೇ. ನಿಮ್ಮ ಇಷ್ಟದಂತೆ ಆಗಲಿ ಮುಕುಂದ. ಆಗಲಿ ಧರ್ಮನಂದನ. ಅಣ್ಣ, ತಂಗಿ, ಧರ್ಮರಾಜನ ಮಾತನ್ನು ಅನುಸರಿಸಿ ಸಂಧಿ ಮಾಡಿಕೊಂಡು ಬರಲು ಹೊರಟಿರುವೆಯ? ಏನೇ ಆದರೂ ಈ ನನ್ನ ಬಿಚ್ಚದ ಮುಡಿಯನ್ನು ಕಟ್ಟಿಸುವ ಭಾರವು ನಿನ್ನದೇ ಅಣ್ಣ. ತಂಗಿ, ನೀನು ಚಿಂತಿಸಬೇಡ ತಂಗಿ. ಚಿಂತೆ ಪಡದಿರು, ಶಾಂತಿಯ ತಾಯಿ ಸದೆಯೇ ನಿನ್ನ ಮನದಿ ಚಿಂತೆ ಪಡದಿರು. ವ್ಯಾಕುಲ ಪಡಲೇಕೆ ಹೃದಯದಲ್ಲಿ ವ್ಯಾಕುಲ ಪಡಲೇಕೆ ಹೃದಯ
ಅವನನ್ನು ಸರ್ವ ಪ್ರಕಾರದಿಂದಲೂ ಕೆರಳಿಸಿ ಯುದ್ಧವನ್ನು ಸಿದ್ಧಪಡಿಸಿಕೊಂಡೇ ಬರುವೆನು. ನೀನಿನ್ನು ನಿಶ್ಚಿಂತೆ ಇರು ತಂಗಿ. ಹಾಗೆ ಆಗಲಿ ಅಣ್ಣ. ನರನು ಸುರನು ನೀನೆ ದೇವ, ವರವು ಸಿರಿಯು ನಿನ್ನ ಸ್ವಭಾವ. ಅಲ್ಲವೇಡ? ನರನು ಸುರನು ನೀನೆ ದೇವ, ವರವು ಸಿರಿಯು ನಿನ್ನ ಸ್ವಭಾವ. ಆದಿ ಅಂತ್ಯವು ನೀನೇ, ವೇದ ಪುರಾಣವು ನೀನೇ,